ನಿಮ್ಮ ವೆಹಿಕಲ್ನಲ್ಲಿ ಗಾಡಿ ರನ್ನಿಂಗ್ನಲ್ಲಿ ಏನಾದರೂ ಶಬ್ದ ಬರ್ತಾ ಇದ್ದರೆ ಹಿಂದ್ಗಡೆ ಸಸ್ಪೆನ್ಷನಿಂದ ಹೇಳೋ ಈ ಒಂದು ಟ್ರಿಕ್ನ ಯೂಸ್ ಮಾಡಿ ಸ್ವಲ್ಪ ನಾಯ್ಸ್ ಕಮ್ಮಿ ಆಗುತ್ತೆ. ಕೇಳಿಸ್ತಾ ಇರ್ಬೋದು ನಿಮಗೆ. ಈ ಥರ ನಾಯ್ಸ್ ಇದ್ದರೆ ಆದಷ್ಟು ನೀವು ಲೂಬ್ರಿಕೇಟ್ ಸ್ಪ್ರೇ ತಗೊಳ್ಳಿ. ಇಲ್ಲೊಂದು ಸ್ವಲ್ಪ, ಇಲ್ಲೊಂದು ಸ್ವಲ್ಪ, ಅದೇ ಥರನೇ ಇಲ್ಲೂ ಒಂದು ಸ್ವಲ್ಪ ಮತ್ತು ಇಲ್ಲೂ ಒಂದು ಸ್ವಲ್ಪ ಲೂಬ್ರಿಕೇಟ್ ಸ್ಪ್ರೇನ ಸ್ಪ್ರೇ ಮಾಡಿ ಈ ಒಂದು ನಾಯ್ಸ್ ಕಮ್ಮಿ ಆಗುತ್ತೆ. ಈ ಒಂದು ಸ್ಪ್ರೇ ಮಾಡಿ ನೀವು ಲೂಬ್ರಿಕೇಷನ್ ಸ್ಪ್ರೇ ಇದು ಕಮ್ಮಿ ಆಗುತ್ತೆ.